ಗೋವಾಗೆ ರೈಟ್ ರೈಟ್ ಹೇಳ್ತಿದ್ದಾರೆ. ಬೆಳಗಾವಿ ಮೂಲಕ ಗೋವಾದತ್ತ ಪ್ರವಾಸಿಗರ ದಂಡೆ ಸಾಕ್ತಾ ಇದೆ. ಖಾಸಗಿ ಬಸ್ ಕಾರುಗಳಲ್ಲಿ ಗೋವಾದತ್ತ ಯುವಕರ ದಂಡು. ಗೋವಾದಲ್ಲಿ 45 ಲಕ್ಷಕ್ಕೂ ಅಧಿಕ ಜನ ಸೇರುವಂತಹ ನಿರೀಕ್ಷೆ ಇದೆ. ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಗೋವಾ ಸಿಎಂ ಸಾವಂತ್. ಗೋವಾದ ಕಡಲ ತೀರದಲ್ಲಿ ಹೊಸ ವರ್ಷದ ಸಂಭ್ರಮ ರಂಗೇರಲಿದೆ. ಬೆಂಗಳೂರು ಸಂಪೂರ್ಣ ಲಾಕ್ ಲಾಕ್. ರಾಜ್ಯದಲ್ಲಿ ಸಂಭ್ರಮಕ್ಕೆ ಬ್ರೇಕ್ ಬಿದ್ದಿದೆ ಅಂತ ಗೋವಾದತ್ತ ಮುಖ ಮಾಡಿದ್ದಾರೆ. ಪ್ರವಾಸಿಗರ ದಂಡು ಬೆಳಗಾವಿ ಮೂಲಕ ಗೋವಾದತ್ತ ಸಾಕ್ತಾ ಇದೆ. ಖಾಸಗಿ ಬಸ್ಗಳಲ್ಲಿ ಕಾರ್ನಲ್ಲಿ ಗೋವಾದತ್ತ ಜನರ ದಂಡು. 45 ಲಕ್ಷಕ್ಕೂ ಅಧಿಕ ಜನ ಗೋವಾದಲ್ಲಿ ಸೇರುವ ನಿರೀಕ್ಷೆ ಇದೆ. ಈ ಮಾಹಿತಿಯನ್ನ ಗೋವಾ ಸಿಎಂ ಹಂಚಿಕೊಂಡಿದ್ದಾರೆ. ಒಂದು ಕಡೆ ಕೊರೋನಾದ ಆರ್ಭಟದ ಜೊತೆ ಬ್ರಿಟನ್ ವೈರಸ್ನ ಭೂತ ಕಾಡ್ತಾ ಇದೆ. ಹೀಗಾಗಿಯೇ ಬೆಂಗಳೂರಿನಲ್ಲಿ 144 ಸೆಕ್ಷನ್ ಜಾರಿ. ರಾಜ್ಯಾದ್ಯಂತ ಸಂಭ್ರಮಾಚರಣೆಗೆ ಬ್ರೇಕ್ ಬಿದ್ದಿದೆ. ಆದರೆ ಸಂಭ್ರಮಿಸಬೇಕು ಅಂತ ಮನಸ್ಸು ಮಾಡಿದವರು ರಾಜ್ಯನೇ ಬಿಟ್ಟು ಗೋವಾದತ್ತ ಮುಖ ಮಾಡಿದ್ದಾರೆ. ರಾಜ್ಯದಲ್ಲಿ ಸಂಭ್ರಮಾಚರಣೆಗೆ ಬ್ರೇಕ್ ಬಿದ್ದಿದೆ ಅಂತ ಗೋವಾದತ್ತ ಮುಖ ಮಾಡಿದ್ದಾರೆ. ಪ್ರವಾಸಿಗರು ಬೆಳಗಾವಿ ಮೂಲಕ ಗೋವಾದತ್ತ ಪ್ರವಾಸಿಗರ ದಂಡೆ ಸಾಕ್ತಾ ಇದೆ. ಜನರ ಆರೋಗ್ಯದ ಹಿತದೃಷ್ಟಿಯಿಂದಲೇ ಮಾಡಿರುವಂತಹ ನಿಯಮ ಇದು. ವೈರಸ್ನ ಭೀತಿ ಇದೆ, ಗುಂಪು ಗೂಡಬೇಡಿ, ಜನ ಸೇರಿದ್ರೆ ವೈರಸ್ ಹರಡುತ್ತೆ. ಜೊತೆಗೆ ಈಗ ರೂಪಾಂತರಗೊಂಡಂತಹ ಬ್ರಿಟನ್ ವೈರಸ್ ಏನಿದೆ ಅದು ಇನ್ನಷ್ಟು ವೇಗವಾಗಿ ಹರಡಬಲ್ಲದು ಅನ್ನುವ ನಿಟ್ಟಿನಲ್ಲಿ ಈ ಕ್ರಮಕ್ಕೆ ಮುಂದಾದರೆ, ಆದರೆ ಜನ ಮಾತ್ರ ಹೇಗಾದರೂ ಸರಿ ಹೊಸ ವರ್ಷವನ್ನು ಆಚರಿಸಿಯೇ ಸಿದ್ಧ ಅಂತ ಗೋವಾದತ್ತ ಮುಖ ಮಾಡಿದೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.